ಅತಿ ದುಃಖದಿಂದ ನಾವು ಮಾತಾಡ್ತಾ ಇದ್ದೀವಿ. ಇವತ್ತು ಕತ್ತಿಯವರ ಜೊತೆ ವಿಶ್ವನಾಥ್ ಕೇಲಿ ಸಂಸ್ಥೆಯ ಅಧ್ಯಕ್ಷರಾಗಿ ಉಳಿದಾಗ ವಿಶ್ವನಾಥ್ ಕತ್ತಿಯವರ ಜೊತೆ ನನ್ನ ಸಂಬಂಧ ಅಲ್ಲಿಂದ ಇಲ್ಲಿವರೆಗೆ ಉಮೇಶ್ ಕತ್ತಿಯವರ ಜೊತೆ ನಮ್ಮ ಮನೆತನದ ಸಂಬಂಧ ಭಾಳ ಚೆನ್ನಾಗಿತ್ತು. ರಾಜಕಾರಣ ನಮ್ಮದು ಅವ್ರದ್ದು ಬೇರೆ ಬೇರೆ ಇರ್ಬೋದು, ಪಕ್ಷ ಬೇರೆ ಬೇರೆ ಇರ್ಬೋದು, ಆದರೂ ಕೂಡ ನಾವು ಚುನಾವಣೆ ಆದ ನಂತರ ಎಲ್ಲ ಮರೆತು ಒಂದ ಮನೆತನದ ಹುಕ್ಕೇರಿ ಮನೆತನ ಬೇರೆ ಅಲ್ಲ ಮತ್ತು ಕತ್ತಿಯವ್ರ ಮನೆತನ ಬೇರೆ ಅಲ್ಲ ಅಂತೇಳಿ ನಾವಾಗಲಿ ಗಣೇಶ್ ಹುಕ್ಕೇರಿ ಆಗಲಿ ನಾವೆಲ್ಲರೂ ಅವ್ರ ಜೊತೆ ನಡ್ಕೊಂಡು ಬಂದಿದ್ದೀವಿ. ಅವರು ಇಷ್ಟೊಂದು ಬೇಗನೆ ಕೈಲಾಸವಾಸಿ ಆಗ್ತಾರಂತ ನಾವು ಕನಸು ಮನಸ್ಸಿನಲ್ಲಿ ಕೂಡ ಅದನ್ನು ವಿಚಾರ ಮಾಡಿದ್ದಿಲ್ಲ. ಇವತ್ತು ಅವರು ಇನ್ನೂ ಉತ್ತರ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಮತ್ತು ಪ್ರಭಾವಿ ರಾಜಕಾರಣಿ ಆಗಿದ್ದರು. ಭಾಳ ಸ್ಪಷ್ಟವಾಗಿ ಅವ್ರು ಮಾತಾಡ್ತಾ ಇದ್ದರು. ಯಾರದು ಯಾರು ಹಂಚಿಕೆಗೆ ಅಳಕೆ ಇಲ್ಲದ ಭಾಳ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದರು. ಇವತ್ತು ತುಂಬ ಆದಂಥ ನಷ್ಟ ಆಗಿದೆ. ದೇವರು ಅವರ ಕುಟುಂಬಕ್ಕೆ ಧೈರ್ಯ ಶಕ್ತಿ ಕೂಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಗಣೇಶ್ ಹುಕ್ಕೇರಿ ಮೇಲೆ ಅವ್ರದ್ದು ಭಾಳ ಪ್ರೀತಿ ವಿಶ್ವಾಸ ಇತ್ತು. ಯಾವಾಗೂ ಗಣೇಶಿಗ ಏ ಗಣೇಯ ಗಣೇಯ ಅಂತೇಳಿ ಕರಿತಿದ್ರು ಅವ್ರ. ಅದಕ್ಕೆ ಇವತ್ತು ಅವರು ಅಕಾಲಿಕ ಮರಣ ನಮಗೆ ಅದನ್ನು ಸಹನೆ ಮಾಡಲಿಕ್ಕೆ ಕೂಡ ನಮ್ಗೆ ಆಗ್ತಾ ಇಲ್ಲ. ಇವತ್ತು ಅಭಿವೃದ್ಧಿ ಬಗ್ಗೆ ಆಗಲಿ ಅಥವಾ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅನ್ನೋದು ಅವ್ರ ಒಂದು ಬಹಳ ವಿಚಾರ ಇತ್ತು. ಅದ್ರ ಬಗ್ಗೆ ನಾವು ದನಿ ಕೂಡಿಸಿದ್ದೀವಿ. ಅದ ಮುಂದಿನ ಕಾಲದಾಗ ನೋಡೋಣ. ಅದು ಇವತ್ತು ಅದ್ರ ಬಗ್ಗೆ ಇವತ್ತು ನನಗೇನು ಮಾತಾಡೋ ಅವಶ್ಯಕತೆ ಅನ್ಸುತ್ತೆ. ಅದೇ ಕಡಕಲಾಟದಲ್ಲಿ ಅವರು ತಾಯಿ ಊರು ಕಡಕಲಾಟ ಕಡಕಲಾಟದಲ್ಲೇ ಅವ್ರು ಹುಟ್ಟಿದ್ರು. ಅದರಿಂದ ಹೆಚ್ಚಾಗಿ ಅವರು ನಮ್ಮ ಸದಲ್ಗ ಚಿಕ್ಕೋಡಿ ಕ್ಷೇತ್ರದ ಶಿರಗಾಂವ್ ಬಸವೇಶ್ವರ ದೇವಸ್ಥಾನದ ಮೇಲಿನ ಮೇಲೆ ಅವ್ರು ಬರ್ತಾ ಇದ್ರು. ವಿಶೇಷವಾಗಿ ಅವರು ನಾವು ಒಂದು ಮಾಪೂರು ಬಂದಾಗ ಒಂದು ದಿವಸ ಬೋಟ್ನಾಗ ನಾವು ಅವರು ಎಲ್ಲ ಕೂಡಿ ತಿರುಗಾಡಿದ್ವಿ. ಮಾಪೂರ್ದಾಗ ಬೋಟ್ನಾಗ ಎಲ್ಲ ತಿರುಗಾಡಿ ಅವ್ರು ಕೇಳ್ತಾ ಇದ್ರು ಎಲ್ಲಿಂದ ತಂದಿದ್ದಿ ಬೋಟ ಎಲ್ಲಿಂದ ಮಾಡಿಸ್ಕೊಂಡು ಬಂದಿರಿ. ನಾವು ನಮಗೂ ಒಂದು ಅಲ್ಲ ಇದರಲ್ಲಿ ಡ್ಯಾಮ್ದಾಗ ನಮಗೂ ಇಂಥದ್ದು ಒಂದು ಬೋಟ್ ಬೇಕಂದಾಗ ನಾವು ಕೂಡ ಒಂದು ಬೋಟ್ ಅವ್ರಿಗೆ ಕಳಿಸ್ಕೊಟ್ಟಿದ್ವಿ. ಆದರೆ ಅಷ್ಟೊಂದು ಒಡನಾಟ ಇತ್ತು ನಮಗೆ ಅವ್ರಿಗೆ. ಯಾವುದೋ ರಾಜಕೀಯ ಪಕ್ಷ ಬೇರೆ ಬೇರೆ ಇರ್ಬೋದು, ಆದರೆ ನಮ್ಮೊಳಗೆ ಅವರೊಳಗೆ ಯಾವುದೇ ಥರದ ಭಿನ್ನ ಅಭಿಪ್ರಾಯ ಇದ್ದಿಲ್ಲ. ಇದನ್ನು ಇದು ಇನ್ನೂ ಆದರೂ ಕೂಡ ಮುಂದೆ ಕೂಡ ನಾವು ಅವರ ತಮ್ಮನ ಜೊತೆ ಆಗಲಿ ಅಥವಾ ಮಕ್ಕಳ ಜೊತೆ ಆಗಲಿ ನಾವು ಇದೇ ಒಡನಾಟವನ್ನು ಅವ್ರ ಜೊತೆ ಇಟ್ಕೊಂಡು ಹೋಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.